ಕಂಪ್ನಿದು ಒಳ್ಳೇದು ಯಾವ ಕಂಪ್ನಿದು ಒಳ್ಳೇದಲ್ಲ, ಕೊಡಬೇಕಾ ಬೇಡವಾ, ಯಾವಾಗ ಸಿರಪ್ ಕೊಡಬೇಕು, ಯಾವಾಗ ಅದರ್ ಮೆಡಿಕೇಶನ್ಸ್ ಮಾಡಬೇಕು, ಇದೆಲ್ಲ ಏನು ಹೇಗೆ ತಿಳ್ಕೊಳ್ಳೋದು, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಶಶಿಭೂಷಣ್ ಅವರಿದ್ದಾರೆ, ಮಕ್ಕಳ ತಜ್ಞರು, Cloud9 ಆಸ್ಪತ್ರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಡಾಕ್ಟರ್ ಶಶಿಭೂಷಣ್ ಅವರ ಈ ಕಾಫ್ ಸಿರಪ್ ಗೊಂದಲ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ ಏನೇನು ಆಗ್ತಾ ಇದೆ ಅಂತ. ಸೊ ಜನಕ್ಕೆ ಸಾಕಷ್ಟು ಈಗ ಒಂಥರ ಭಯ ಹುಡ್ತಾ ಇದೆ, ಏನು ಮಾಡೋದಪ್ಪ, ಸುಮ್ಮನೆ ಸಿರಪ್ ಕುಡಿಸಿ ಮಕ್ಕಳು ಜೀವ ಹೋಗ್ಬಿಡತ್ತೆ ಅಂದರೆ ಹೌ ಡೇಂಜರಸ್ ಇಟ್ ಈಸ್ ಅಂತ. ಈ ಇಡೀ ಘಟನೆನ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಇದಕ್ಕೆ, ಈ ಥರ ಒಂದು ಹೀಗಾಯಿತು ಅಂದ ತಕ್ಷಣ? ಸೊ ಇದು ಫಸ್ಟು ನಾವು ನೋಡಿದಾಗ ಫಸ್ಟ್ ನಂಬಕ್ಕಾಗಲಿಲ್ಲ. ಇದೇನಂತ ಹೇಳಿದ್ರೆ ಲೈಕ್ ಇಟ್ ವಾಸ್ ಬ್ಯಾಕ್ ಇನ್ ಒಂದು 3-4 ವರ್ಷ ಆಗಿತ್ತು. ನಾವು ನಮ್ಮ ದೇಶದಲ್ಲಲ್ಲ, ಬೇರೆ ದೇಶದಲ್ಲಿ, ಅಂದರೆ ಉಗಾಂಡದಲ್ಲಾಗಲಿ ಮತ್ತು ಉಜ್ಬೇಕಿಸ್ತಾನಲ್ಲಿ, ಅಂದರೆ ಲಾಂಗ್ ಟೈಮ್ ಬ್ಯಾಕ್ ಇಟ್ ವಾಸ್ ಇನ್ ಬಾಂಗ್ಲಾದೇಶ್. ಇಲ್ಲಿ ಫಸ್ಟ್ ಆಗಿತ್ತು. ಇದೆಲ್ಲ ಆದಮೇಲೆ ನಾವು ಪಾಠ ಕಲ್ತ್ಕೊಂಡಿದ್ದೀವಿ ಅಂತ ಅಂದ್ಕೊಂಡ್ವಿ. ಆದರೆ ಏನಾಗಿದೆ, ಇವಾಗ ಅದೇ ಸೇಮ್ ಘಟನೆ ಮರುಕಳಿಸಿದೆ. ಅದು ಒಂಥರ ಅಮಾಯಕ ಇನ್ನೋಸೆಂಟ್ ಚಿಲ್ಡ್ರನ್, ಏನು 16-17 ಜನ ಏನು ಹೇಳ್ತಿದ್ದಾರೆ ಅವರು, ಲೈಕ್ ಯುನೋ ದೀಸ್ ಆರ್ ಆಲ್ ಪ್ರಿವೆಂಟಬಲ್ ಡೆತ್ಸ್. ಸ್ವಲ್ಪ ಅಜಾಗರೂಕರಾಗಿದ್ದರೆ ನಾವು ಇದೆಲ್ಲ ಇದು ಮಾಡಬೇಕು, ಜಾಗರೂಕರಾಗಿದ್ದರೆ ತಡಿಬೋದಾಗಿತ್ತು. ಸೊ ಅದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ಬಟ್ ದಟ್ ಈಸ್ ನಾಟ್ ಅಕ್ಸೆಪ್ಟಬಲ್. ಸಾಧ್ಯನೇ ಇಲ್ಲ. ವಿ ಆರ್ ಇನ್ 2025. ಇಷ್ಟೊಂಥರ ಕ್ವಾಲಿಟಿ ಕಂಟ್ರೋಲ್ ಇದೆ, ಎಲ್ಲ ಇದೆ. ಇದೆಲ್ಲ ಮಾಡಿ ಮೀರಿ ಸಹ ಈ ತರ ಸಾವುಗಳು ಆಗ್ತಾ ಇದೆ ಅಂದ್ರೆ ಅದು ನಂಬಕ್ ಅಸಾಧ್ಯ ಆಗುತ್ತೆ. ಓಕೆ, ಸೊ ಜನಗಳು ಕೂಡ ಕರೆ ಮಾಡ್ತಾರೆ, ಅವರ ಅನುಮಾನನ ನಿಮ್ಮ ಹತ್ರ ಪರಿಹಾರ ಮಾಡ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ಇದರಲ್ಲಿ ಬಿಗ್ಗೆಸ್ಟ್ ಕ್ವೆಶ್ಚನ್ ನಮಗೆ ಬಂದಿದ್ದಂತಂದ್ರೆ, ಈ ಡ್ರಗ್ ಅಥಾರಿಟಿನವರು ಇದನ್ನ ಹೇಗೆ ಮಾರ್ಕೆಟಿಗೆ ಹೇಗೆ ಬಿಟ್ರಿ, ಇದಕ್ಕೆ ಯಾವುದೇ ಕ್ವಾಲಿಟಿ ಚೆಕ್ಸ್ ಆಗ್ಲಿಲ್ವಾ ಅಂತ ಡೌಟ್ ಬರುತ್ತೆ. ಇಷ್ಟೊಂದು ಅಪಾಯಕಾರಿ ಔಷಧಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಹೇಗಿರೋಕ್ ಸಾಧ್ಯ ಅಂತ? ಇದು ಇವಾಗ ನಾವು ಕಾಫ್ ಸಿರಪ್ ಏನು ಯೂಸ್ ಮಾಡ್ತೀವಿ, ಕಾಫ್ ಸಿರಪಲ್ಲಿ ಬೇಜಾನ್ ಕಾಂಬಿನೇಷನ್ಸ್ ಎಲ್ಲ ಬರುತ್ತೆ. ಈ ಕಾಂಬಿನೇಷನ್ಸ್ನೆಲ್ಲ ಒಗ್ಗೂಡಿಸ್ಲಿಕ್ಕೆ ಒಂದು ಕೆಮಿಕಲ್ ಕಾಂಪೋನೆಂಟ್ ಯೂಸ್ ಮಾಡ್ತೀವಿ. ದಟ್ ಈಸ್ ಕಾಲ್ಡ್ ಪ್ರೊಪಲಿನ್ ಗ್ಲೈಕಾಲ್ ಅಂತ. ಸೊ ಅದು ಸ್ಲೈಟ್ಲಿ ಎಕ್ಸ್ಪೆನ್ಸಿವ್. ಇದಕ್ಕೆ ರೀಪ್ಲೇಸ್ಮೆಂಟ್ ಏನಾಗುತ್ತೆ, ಚೀಪಾಗಿರೋ ರೀಪ್ಲೇಸ್ಮೆಂಟ್ ಏನಾಗುತ್ತೆ ಅಂದರೆ ಡೈ ಇಥಿಲಿನ್ ಗ್ಲೈಕಾಲ್, DG, ಅಥವಾ ಇಥಿಲಿನ್ ಗ್ಲೈಕಾಲ್. ಫಾರ್ ಎಕ್ಸಾಂಪಲ್ ರೇಟ್ ಪ್ರೈಸ್ ವೈಸ್ ನೋಡಕ್ ಹೋದ್ರೆ ಇಟ್ ಈಸ್ ಆಲ್ಮೋಸ್ಟ್ ಲೈಕ್ 5 ಟೈಮ್ಸ್. ಇದು 45 ರೂಪಾಯಿ ಒಂದು ಲೀಟ್ರಿಗೆ ಅಥವಾ 1 kg 45 ರೂಪಾಯಿ ಇದ್ರೆ ಅದು 250-300 ರೂಪಾಯಿ. ಸೊ ಇವಾಗ ನೋಡಿದ್ರೆ 45, 250 ಸ್ವಲ್ಪ ಡಿಫ್ರೆನ್ಸ್ ಕಮ್ಮಿ ಕಾಣುತ್ತೆ. ಬಟ್ ಇಫ್ ಯು ಲುಕ್ ಅಟ್ ಜನಗಳು ಸ್ವಂತ ಮೆಡಿಕೇಶನ್ ಮಾಡಕ್ ಹೋಗಿ ಮೆಡಿಕಲ್ ಶಾಪ್ಗೆ ಹೋಗಿ ಕಾಫ್ ಸಿರಪ್ ತಂದ್ಬಿಡೋಣ, ಸುಮ್ಮನೆ ಡಾಕ್ಟರ್ ಹತ್ರ ಹೋಗಕ್ಕೆ ಟೈಮ್ ವೇಸ್ಟು, ಸುಮ್ಮನೆ ಅಲ್ಲಿ ದುಡ್ಡು ಪೇ ಮಾಡಬೇಕು, ಇಂಥವು ಮಾಡಕ್ ಹೋಗೇನೆ ಹೆಚ್ಚಿನ ಸಂದರ್ಭದಲ್ಲಿ ಅಪಾಯಕಾರಿ ವಿಚಾರಗಳಾಗೋದು. ಯಾವುದೋ ಒಂದು ಮಗುಗೆ ಅದು ಯಾವುದೋ ಕಾಫ್ ಸಿರಪ್ ಕೊಡ್ಸ್ಯಾರ, ನಮ್ಮನೆ ಮಗುಗೂ ಅದನ್ನೇ ತಗೊಂಬ ಹಾಕು, ಹಿಂಗೆ ಮಾಡಕ್ ಹೋಗಿನೇ ಸಮಸ್ಯೆಗಳಾಗತ್ತೆ ಅಂತ. ನಮ್ಮ ಜೊತೆ ಇನ್ನೊಬ್ಬ ತಜ್ಞ ವೈದ್ಯರಿದ್ದಾರೆ, ಮಕ್ಕಳ ಮತ್ತು ನವಜಾತ ಶಿಶು ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಹರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಫಸ್ಟ್ ಆಫ್ ಆಲ್, ಈ ಘಟನೆನ ನೋಡಿದ ತಕ್ಷಣ 16 ಮಕ್ಕಳು ಅಸುನೀಗಿದ್ದಾರೆ. ಇದು ದಿಸ್ ವಾಸ್ ಪ್ರಿವೆಂಟಬಲ್ ಡೆತ್ ಅಂತ ಹೇಳಿದ್ರು. ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಇದನ್ನ ತಡಿಬೋದಾಗಿತ್ತು ಅಂತ ಡಾಕ್ಟರ್ ಶಶಿಭೂಷಣ್ ಹೇಳಿದ್ರು. ನಿಮ್ಗೆ ವಾಟ್ ಈಸ್ ಯುವರ್ ಫಸ್ಟ್ ರಿಯಾಕ್ಷನ್? ನಿಮ್ಗೆ ಏನು ಅನ್ಸುತ್ತೆ ಈ ಘಟನೆ ನೋಡಿದ ತಕ್ಷಣ? ಖಂಡಿತ ಕಾಫ್ ಸಿರಪ್ ಅಲ್ಲಿ ಹಲವಾರು ಮೆಕ್ಯಾನಿಸಮ್ಸ್ ಇರುತ್ತೆ. ಸೊ ಎಲ್ಲ ಮಕ್ಕಳಿಗೆ ಕಾಫ್ ಸಿರಪ್ ಕೊಡಬೇಕು, ಆ ಕೆಮ್ಮು, ಶೀತ, ನೆಗಡಿ ಕಮ್ಮಿ ಆಗಬೇಕು ಅಂತ ಏನು ಸಿರಪ್ ಕೊಡಬೇಕು ಅಂತ ಏನಿಲ್ಲ. ಸೊ ಸಾಮಾನ್ಯವಾಗಿ 3-5 ದಿವಸ ತನಕ ವೆಯ್ಟ್ ಮಾಡಿದರೆ ಅದಾಗೆ ಕಮ್ಮಿ ಆಗುತ್ತೆ. ಸಿಂಪಲ್ ಹೋಮ್ ರೆಮಿಡೀಸ್, ಸ್ವಲ್ಪ ಸ್ಟೀಮ್ ಇನ್ಹಲೇಷನ್ನು, ಸ್ವಲ್ಪ ಸಲೈನ್ ನೇಸಲ್ ಡ್ರಾಪ್ಸು, ಸ್ವಲ್ಪ ಬಿಸಿಯಾದ ಆಹಾರಗಳು ಕೊಡ್ತಾ ಇದ್ರೆ ಅದಾಗೆ ಕಮ್ಮಿ ಆಗುತ್ತೆ. ಸೊ 5 years ಕೆಳಗಡೆ ಇರೋ ಮಕ್ಕಳಲ್ಲಿ ಆದಷ್ಟು ಹೊರಗಡೆಯಿಂದ ಫಾರ್ಮಸಿಯಿಂದ ಹೋದ ತಕ್ಷಣ ಕೆಮ್ಮು, ಶೀತ, ನೆಗಡಿಗೆ ಮೆಡಿಸಿನ್ ತಗೊಳೋದು ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕಾಗುತ್ತೆ. ಯಾವ ಕಂಪ್ನಿದು ಒಳ್ಳೇದು ಯಾವ ಕಂಪ್ನಿದು ಒಳ್ಳೇದಲ್ಲ, ಕೊಡಬೇಕಾ ಬೇಡವಾ, ಯಾವಾಗ ಸಿರಪ್ ಕೊಡಬೇಕು, ಯಾವಾಗ ಅದರ್ ಮೆಡಿಕೇಶನ್ಸ್ ಮಾಡಬೇಕು, ಇದೆಲ್ಲ ಏನು ಹೇಗೆ ತಿಳ್ಕೊಳ್ಳೋದು, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಶಶಿಭೂಷಣ್ ಅವರಿದ್ದಾರೆ, ಮಕ್ಕಳ ತಜ್ಞರು, Cloud9 ಆಸ್ಪತ್ರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಡಾಕ್ಟರ್ ಶಶಿಭೂಷಣ್ ಅವರ ಈ ಕಾಫ್ ಸಿರಪ್ ಗೊಂದಲ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ ಏನೇನು ಆಗ್ತಾ ಇದೆ ಅಂತ. ಸೊ ಜನಕ್ಕೆ ಸಾಕಷ್ಟು ಈಗ ಒಂಥರ ಭಯ ಹುಡ್ತಾ ಇದೆ, ಏನು ಮಾಡೋದಪ್ಪ, ಸುಮ್ಮನೆ ಸಿರಪ್ ಕುಡಿಸಿ ಮಕ್ಕಳು ಜೀವ ಹೋಗ್ಬಿಡತ್ತೆ ಅಂದರೆ ಹೌ ಡೇಂಜರಸ್ ಇಟ್ ಈಸ್ ಅಂತ. ಈ ಇಡೀ ಘಟನೆನ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಇದಕ್ಕೆ, ಈ ಥರ ಒಂದು ಹೀಗಾಯಿತು ಅಂದ ತಕ್ಷಣ? ಸೊ ಇದು ಫಸ್ಟು ನಾವು ನೋಡಿದಾಗ ಫಸ್ಟ್ ನಂಬಕ್ಕಾಗಲಿಲ್ಲ. ಇದೇನಂತ ಹೇಳಿದ್ರೆ ಲೈಕ್ ಇಟ್ ವಾಸ್ ಬ್ಯಾಕ್ ಇನ್ ಒಂದು 3-4 ವರ್ಷ ಆಗಿತ್ತು. ನಾವು ನಮ್ಮ ದೇಶದಲ್ಲಲ್ಲ, ಬೇರೆ ದೇಶದಲ್ಲಿ, ಅಂದರೆ ಉಗಾಂಡದಲ್ಲಾಗಲಿ ಮತ್ತು ಉಜ್ಬೇಕಿಸ್ತಾನಲ್ಲಿ, ಅಂದರೆ ಲಾಂಗ್ ಟೈಮ್ ಬ್ಯಾಕ್ ಇಟ್ ವಾಸ್ ಇನ್ ಬಾಂಗ್ಲಾದೇಶ್. ಇಲ್ಲಿ ಫಸ್ಟ್ ಆಗಿತ್ತು. ಇದೆಲ್ಲ ಆದಮೇಲೆ ನಾವು ಪಾಠ ಕಲ್ತ್ಕೊಂಡಿದ್ದೀವಿ ಅಂತ ಅಂದ್ಕೊಂಡ್ವಿ. ಆದರೆ ಏನಾಗಿದೆ, ಇವಾಗ ಅದೇ ಸೇಮ್ ಘಟನೆ ಮರುಕಳಿಸಿದೆ.
ಅದು ಒಂಥರ ಈ ಅಮಾಯಕ ಇನ್ನೋಸೆಂಟ್ ಚಿಲ್ಡ್ರನ್ ಏನು 16 ಜನ 17 ಜನ ಏನು ಹೇಳ್ತಿದ್ದಾರೆ ಅವರು ಲೈಕ್ ದೀಸ್ ಆರ್ ಆಲ್ ಪ್ರಿವೆಂಟಬಲ್ ಡೆತ್ಸ್. ಸ್ವಲ್ಪ ಅಜಾಗರೂಕರಾಗಿದ್ದರೆ ನಾವು ಇದೆಲ್ಲ ಇದು ಮಾಡಬೇಕು, ಜಾಗರೂಕರಾಗಿದ್ದರೆ ತಡಿಬೋದಾಗಿತ್ತು. ಸೊ ಅದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ಬಟ್ ದಟ್ ಈಸ್ ನಾಟ್ ಅಕ್ಸೆಪ್ಟಬಲ್. ಸಾಧ್ಯನೇ ಇಲ್ಲ. ವಿ ಆರ್ ಇನ್ 2025. ಇಷ್ಟೊಂಥರ ಕ್ವಾಲಿಟಿ ಕಂಟ್ರೋಲ್ ಇದೆ, ಎಲ್ಲ ಇದೆ. ಇದೆಲ್ಲ ಮಾಡಿ ಮೀರಿ ಸಹ ಈ ತರ ಸಾವುಗಳು ಆಗ್ತಾ ಇದೆ ಅಂದ್ರೆ ಅದು ನಂಬಕ್ ಅಸಾಧ್ಯ ಆಗುತ್ತೆ. ಓಕೆ ಸೊ ಜನಗಳು ಕೂಡ ಕರೆ ಮಾಡ್ತಾರೆ, ಅವರ ಅನುಮಾನನ ನಿಮ್ಮ ಹತ್ರ ಪರಿಹಾರ ಮಾಡ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ಇದರಲ್ಲಿ ಬಿಗ್ಗೆಸ್ಟ್ ಕ್ವೆಶ್ಚನ್ ನಮಗೆ ಬಂದಿದ್ದ ಅಂತಂದ್ರೆ ಈ ಡ್ರಗ್ ಅಥಾರಿಟಿನವರು ಇದನ್ನ ಹೇಗೆ ಮಾರ್ಕೆಟಿಗೆ ಹೇಗೆ ಬಿಟ್ರಿ, ಇದಕ್ಕೆ ಯಾವುದೇ ಕ್ವಾಲಿಟಿ ಚೆಕ್ಸ್ ಆಗ್ಲಿಲ್ವಾ ಅಂತ ಡೌಟ್ ಬರುತ್ತೆ. ಇಷ್ಟೊಂದು ಅಪಾಯಕಾರಿ ಔಷಧಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಹೇಗಿರೋಕ್ ಸಾಧ್ಯ ಅಂತ? ಇದು ಇವಾಗ ನಾವು ಕಾಫ್ ಸಿರಪ್ ಏನು ಯೂಸ್ ಮಾಡ್ತೀವಿ, ಕಾಫ್ ಸಿರಪಲ್ಲಿ ಬೇಜಾನ್ ಕಾಂಬಿನೇಷನ್ಸ್ ಎಲ್ಲ ಬರುತ್ತೆ. ಈ ಕಾಂಬಿನೇಷನ್ಸ್ನೆಲ್ಲ ಒಗ್ಗೂಡಿಸ್ಲಿಕ್ಕೆ ಒಂದು ಕೆಮಿಕಲ್ ಕಾಂಪೊನೆಂಟ್ ಯೂಸ್ ಮಾಡ್ತೀವಿ. ದಟ್ ಈಸ್ ಕಾಲ್ಡ್ ಪ್ರೊಪಲಿನ್ ಗ್ಲೈಕಾಲ್ ಅಂತ. ಓಕೆ. ಸೊ ಅದು ಸ್ಲೈಟ್ಲಿ ಎಕ್ಸ್ಪೆನ್ಸಿವ್. ಇದಕ್ಕೆ ರೀಪ್ಲೇಸ್ಮೆಂಟ್ ಏನಾಗುತ್ತೆ, ಚೀಪಾಗಿರೋ ರೀಪ್ಲೇಸ್ಮೆಂಟ್ ಏನಾಗುತ್ತೆ ಅಂದರೆ ಡೈ ಇಥಿಲಿನ್ ಗ್ಲೈಕಾಲ್, DG, ಅಥವಾ ಇಥಿಲಿನ್ ಗ್ಲೈಕಾಲ್. ಫಾರ್ ಎಕ್ಸಾಂಪಲ್ ರೇಟ್ ಪ್ರೈಸ್ ವೈಸ್ ನೋಡಕ್ ಹೋದ್ರೆ ಇಟ್ ಈಸ್ ಆಲ್ಮೋಸ್ಟ್ ಲೈಕ್ 5 times. ಇದು 45 ರೂಪಾಯಿ ಒಂದು ಲೀಟ್ರಿಗೆ ಅಥವಾ 1 kg 45 ರೂಪಾಯಿ ಇದ್ರೆ ಅದು 250 ಇಂದ 300 ರೂಪಾಯಿ. ಸೊ ಇವಾಗ ನೋಡಿದ್ರೆ 45 250 ಸ್ವಲ್ಪ ಡಿಫ್ರೆನ್ಸ್ ಕಮ್ಮಿ ಕಾಣುತ್ತೆ. ಬಟ್ ಇಫ್ ಯು ಲುಕ್ ಅಟ್ ಓಕೆ, ಜನಗಳು ಸ್ವಂತ ಮೆಡಿಕೇಶನ್ ಮಾಡಕ್ ಹೋಗಿ ಮೆಡಿಕಲ್ ಶಾಪ್ಗೆ ಹೋಗಿ ಕಾಫ್ ಸಿರಪ್ ತಂದ್ಬಿಡೋಣ, ಸುಮ್ಮನೆ ಡಾಕ್ಟರ್ ಹತ್ರ ಹೋಗಕ್ಕೆ ಟೈಮ್ ವೇಸ್ಟು, ಸುಮ್ಮನೆ ಅಲ್ಲಿ ದುಡ್ಡು ಪೇ ಮಾಡಬೇಕು, ಇಂಥವು ಮಾಡಕ್ ಹೋಗೇನೆ ಹೆಚ್ಚಿನ ಸಂದರ್ಭದಲ್ಲಿ ಅಪಾಯಕಾರಿ ವಿಚಾರಗಳಾಗೋದು. ಯಾವುದೋ ಒಂದು ಮಗುಗೆ ಅದು ಯಾವುದೋ ಕಾಫ್ ಸಿರಪ್ ಕೊಡ್ಸ್ಯಾರ, ನಮ್ಮನೆ ಮಗುಗೂ ಅದನ್ನೇ ತಗೊಂಬ ಹಾಕು, ಹಿಂಗೆ ಮಾಡಕ್ ಹೋಗಿನೇ ಸಮಸ್ಯೆಗಳಾಗತ್ತೆ ಅಂತ ನಮ್ಮ ಜೊತೆ ಇನ್ನೊಬ್ಬ ತಜ್ಞ ವೈದ್ಯರಿದ್ದಾರೆ, ಮಕ್ಕಳ ಮತ್ತು ನವಜಾತ ಶಿಶು ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಹರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಫಸ್ಟ್ ಆಫ್ ಆಲ್, ಈ ಘಟನೆನ ನೋಡಿದ ತಕ್ಷಣ 16 ಮಕ್ಕಳು ಅಸುನೀಗಿದ್ದಾರೆ. ದಿಸ್ ವಾಸ್ ಪ್ರಿವೆಂಟಬಲ್ ಡೆತ್ ಅಂತ ಹೇಳಿದ್ರು. ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಇದನ್ನ ತಡಿಬೋದಾಗಿತ್ತು ಅಂತ ಡಾಕ್ಟರ್ ಶಶಿಭೂಷಣ್ ಹೇಳಿದ್ರು. ನಿಮ್ಗೆ ವಾಟ್ ಈಸ್ ಯುವರ್ ಫಸ್ಟ್ ರಿಯಾಕ್ಷನ್? ನಿಮ್ಗೆ ಏನ್ ಅನ್ಸುತ್ತೆ ಈ ಘಟನೆ ನೋಡಿದ ತಕ್ಷಣ? ಖಂಡಿತ ಕಾಫ್ ಸಿರಪ್ ಅಲ್ಲಿ ಹಲವಾರು ಮೆಕ್ಯಾನಿಸಮ್ಸ್ ಇರುತ್ತೆ. ಸೊ ಎಲ್ಲ ಮಕ್ಕಳಿಗೆ ಕಾಫ್ ಸಿರಪ್ ಕೊಡಬೇಕು, ಆ ಕೆಮ್ಮು ಶೀತ ನೆಗಡಿ ಕಮ್ಮಿ ಆಗಬೇಕು ಅಂತ ಏನು ಸಿರಪ್ ಕೊಡಬೇಕು ಅಂತ ಏನಿಲ್ಲ. ಸೊ ಸಾಮಾನ್ಯವಾಗಿ 3 ರಿಂದ 5 ದಿವಸ ತನಕ ವೆಯ್ಟ್ ಮಾಡಿದ್ರೆ ಅದಾಗೆ ಕಮ್ಮಿ ಆಗುತ್ತೆ. ಸಿಂಪಲ್ ಹೋಮ್ ರೆಮಿಡೀಸ್, ಸ್ವಲ್ಪ ಸ್ಟೀಮ್ ಇನ್ಹಲೇಷನ್ನು, ಸ್ವಲ್ಪ ಸಲೈನ್ ನೇಸಲ್ ಡ್ರಾಪ್ಸು, ಸ್ವಲ್ಪ ಬಿಸಿಯಾದ ಆಹಾರಗಳು ಕೊಡ್ತಾ ಇದ್ರೆ ಅದಾಗೆ ಕಮ್ಮಿ ಆಗುತ್ತೆ. ಸೊ 5 years ಕೆಳಗಡೆ ಇರೋ ಮಕ್ಕಳಲ್ಲಿ ಆದಷ್ಟು ಹೊರಗಡೆಯಿಂದ ಫಾರ್ಮಸಿಯಿಂದ ಹೋದ ತಕ್ಷಣ ಕೆಮ್ಮು ಶೀತ ನೆಗಡಿಗೆ ಮೆಡಿಸಿನ್ ತಗೊಳೋದು ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕಾಗುತ್ತೆ. ಯಾವ ಕಂಪ್ನಿದು ಒಳ್ಳೇದು, ಯಾವ ಕಂಪ್ನಿದು ಒಳ್ಳೇದಲ್ಲ, ಕೊಡಬೇಕಾ ಬೇಡವಾ, ಯಾವಾಗ ಸಿರಪ್ ಕೊಡಬೇಕು, ಯಾವಾಗ ಅದರ್ ಮೆಡಿಕೇಶನ್ಸ್ ಮಾಡಬೇಕು, ಇದೆಲ್ಲ ಏನು ಹೇಗೆ ತಿಳ್ಕೊಳ್ಳೋದು, ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಡಾಕ್ಟರ್ ಶಶಿಭೂಷಣ್ ಅವರಿದ್ದಾರೆ, ಮಕ್ಕಳ ತಜ್ಞರು, Cloud9 ಆಸ್ಪತ್ರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ ಡಾಕ್ಟರ್ ಶಶಿಭೂಷಣ್ ಅವರ ಈ ಕಾಫ್ ಸಿರಪ್ ಗೊಂದಲ ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಾ ಏನೇನು ಆಗ್ತಾ ಇದೆ ಅಂತ. ಸೊ ಜನಕ್ಕೆ ಸಾಕಷ್ಟು ಈಗ ಒಂಥರ ಭಯ ಹುಡ್ತಾ ಇದೆ, ಏನು ಮಾಡೋದಪ್ಪ, ಸುಮ್ಮನೆ ಸಿರಪ್ ಕುಡಿಸಿ ಮಕ್ಕಳು ಜೀವ ಹೋಗ್ಬಿಡತ್ತೆ ಅಂದರೆ ಈ ಹೌ ಡೇಂಜರಸ್ ಇಟ್ ಈಸ್ ಅಂತ. ಈ ಇಡೀ ಘಟನೆನ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಇದಕ್ಕೆ, ಈ ಥರ ಒಂದು ಹೀಗಾಯಿತು ಅಂದ ತಕ್ಷಣ? ಸೊ ಇದು ಫಸ್ಟು ನಾವು ನೋಡಿದಾಗ ಫಸ್ಟ್ ನಂಬಕ್ಕಾಗಲಿಲ್ಲ. ಇದೇನಂತ ಹೇಳಿದ್ರೆ ಲೈಕ್ ಇಟ್ ವಾಸ್ ಬ್ಯಾಕ್ ಇನ್ ಒಂದು 3-4 ವರ್ಷ ಆಗಿತ್ತು. ನಾವು ನಮ್ಮ ದೇಶದಲ್ಲ, ಬೇರೆ ದೇಶದಲ್ಲಿ, ಅಂದರೆ ಉಗಾಂಡದಲ್ಲಾಗಲಿ ಮತ್ತು ಉಜ್ಬೇಕಿಸ್ತಾನಲ್ಲಿ, ಅಂದರೆ ಲಾಂಗ್ ಟೈಮ್ ಬ್ಯಾಕ್ ಇಟ್ ವಾಸ್ ಇನ್ ಬಾಂಗ್ಲಾದೇಶ್. ಇಲ್ಲಿ ಫಸ್ಟ್ ಆಗಿತ್ತು. ಇದೆಲ್ಲ ಆದಮೇಲೆ ನಾವು ಪಾಠ ಕಲ್ತ್ಕೊಂಡಿದ್ದೀವಿ ಅಂತ ಅಂದ್ಕೊಂಡ್ವಿ. ಆದರೆ ಏನಾಗಿದೆ, ಇವಾಗ ಅದೇ ಸೇಮ್ ಘಟನೆ ಮರುಕಳಿಸಿದೆ. ಅದು ಒಂಥರ ಈ ಅಮಾಯಕ ಇನ್ನೋಸೆಂಟ್ ಚಿಲ್ಡ್ರನ್ ಏನು 16 ಜನ 17 ಜನ ಏನು ಹೇಳ್ತಿದ್ದಾರೆ, ಅವರು ಲೈಕ್ ದೀಸ್ ಆರ್ ಆಲ್ ಪ್ರಿವೆಂಟಬಲ್ ಡೆತ್ಸ್. ಸ್ವಲ್ಪ ಅಜಾಗರೂಕರಾಗಿದ್ದರೆ ನಾವು ಇದೆಲ್ಲ ಇದು ಮಾಡಬೇಕು, ಜಾಗರೂಕರಾಗಿದ್ರೆ ತಡಿಬೋದಾಗಿತ್ತು. ಸೊ ಅದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ಬಟ್ ದಟ್ ಈಸ್ ನಾಟ್ ಅಕ್ಸೆಪ್ಟಬಲ್. ಸಾಧ್ಯನೇ ಇಲ್ಲ. ವಿ ಆರ್ ಇನ್ 2025. ಇಷ್ಟೊಂಥರ ಕ್ವಾಲಿಟಿ ಕಂಟ್ರೋಲ್ ಇದೆ, ಎಲ್ಲ ಇದೆ. ಇದೆಲ್ಲ ಮಾಡಿ ಮೀರಿ ಸಹ ಈ ತರ ಸಾವುಗಳು ಆಗ್ತಾ ಇದೆ ಅಂದ್ರೆ ಅದು ನಂಬಕ್ ಅಸಾಧ್ಯ ಆಗುತ್ತೆ. ಓಕೆ ಸೊ ಜನಗಳು ಕೂಡ ಕರೆ ಮಾಡ್ತಾರೆ, ಅವರ ಅನುಮಾನನ ನಿಮ್ಮ ಹತ್ರ ಪರಿಹಾರ ಮಾಡ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ಇದರಲ್ಲಿ ಬಿಗ್ಗೆಸ್ಟ್ ಕ್ವೆಶ್ಚನ್ ನಮಗೆ ಬಂದಿದ್ದ ಅಂತಂದ್ರೆ ಈ ಡ್ರಗ್ ಅಥಾರಿಟಿನವರು ಇದನ್ನ ಹೇಗೆ ಮಾರ್ಕೆಟಿಗೆ ಹೇಗೆ ಬಿಟ್ರಿ, ಇದಕ್ಕೆ ಯಾವುದೇ ಕ್ವಾಲಿಟಿ ಚೆಕ್ಸ್ ಆಗ್ಲಿಲ್ವಾ ಅಂತ ಡೌಟ್ ಬರುತ್ತೆ. ಇಷ್ಟೊಂದು ಅಪಾಯಕಾರಿ ಔಷಧಿ ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಹೇಗಿರೋಕ್ ಸಾಧ್ಯ ಅಂತ? ಇದು ಇವಾಗ ನಾವು ಕಾಫ್ ಸಿರಪ್ ಏನು ಯೂಸ್ ಮಾಡ್ತೀವಿ, ಕಾಫ್ ಸಿರಪಲ್ಲಿ ಬೇಜಾನ್ ಕಾಂಬಿನೇಷನ್ಸ್ ಎಲ್ಲ ಬರುತ್ತೆ. ಈ ಕಾಂಬಿನೇಷನ್ಸ್ನೆಲ್ಲ ಒಗ್ಗೂಡಿಸ್ಲಿಕ್ಕೆ ಒಂದು ಕೆಮಿಕಲ್ ಕಾಂಪೊನೆಂಟ್ ಯೂಸ್ ಮಾಡ್ತೀವಿ. ದಟ್ ಈಸ್ ಕಾಲ್ಡ್
ಪ್ರೊಪಲಿನ್ ಗ್ಲೈಕಾಲ್ ಅಂತ. ಓಕೆ. ಸೊ ಅದು ಸ್ಲೈಟ್ಲಿ ಎಕ್ಸ್ಪೆನ್ಸಿವ್. ಇದಕ್ಕೆ ರೀಪ್ಲೇಸ್ಮೆಂಟ್ ಏನಾಗುತ್ತೆ, ಚೀಪಾಗಿರೋ ರೀಪ್ಲೇಸ್ಮೆಂಟ್ ಏನಾಗುತ್ತೆ ಅಂದರೆ ಡೈ ಇಥಿಲಿನ್ ಗ್ಲೈಕಾಲ್, DG, ಅಥವಾ ಇಥಿಲಿನ್ ಗ್ಲೈಕಾಲ್. ಫಾರ್ ಎಕ್ಸಾಂಪಲ್ ರೇಟ್ ಪ್ರೈಸ್ ವೈಸ್ ನೋಡಕ್ ಹೋದ್ರೆ ಇಟ್ ಈಸ್ ಆಲ್ಮೋಸ್ಟ್ ಲೈಕ್ 5 times. ಇದು 45 ರೂಪಾಯಿ ಒಂದು ಲೀಟ್ರಿಗೆ ಅಥವಾ 1 kgಗೆ 45 ರೂಪಾಯಿ ಇದ್ರೆ ಅದು 250 300 ರೂಪಾಯಿ. ಸೊ ಇವಾಗ ನೋಡಿದ್ರೆ 45 250 ಸ್ವಲ್ಪ ಡಿಫ್ರೆನ್ಸ್ ಕಮ್ಮಿ ಕಾಣುತ್ತೆ. ಬಟ್ ಇಫ್ ಯು ಲುಕ್ ಅಟ್ ಓಕೆ, ಜನಗಳು ಸ್ವಂತ ಮೆಡಿಕೇಶನ್ ಮಾಡಕ್ ಹೋಗಿ ಮೆಡಿಕಲ್ ಶಾಪ್ಗೆ ಹೋಗಿ ಕಾಫ್ ಸಿರಪ್ ತಂದ್ಬಿಡೋಣ, ಸುಮ್ಮನೆ ಡಾಕ್ಟರ್ ಹತ್ರ ಹೋಗಕ್ಕೆ ಟೈಮ್ ವೇಸ್ಟು, ಸುಮ್ಮನೆ ಅಲ್ಲಿ ದುಡ್ಡು ಪೇ ಮಾಡಬೇಕು, ಇಂಥವು ಮಾಡಕ್ ಹೋಗೇನೆ ಹೆಚ್ಚಿನ ಸಂದರ್ಭದಲ್ಲಿ ಅಪಾಯಕಾರಿ ವಿಚಾರಗಳಾಗೋದು. ಯಾವುದೋ ಒಂದು ಮಗುಗೆ ಅದು ಯಾವುದೋ ಕಾಫ್ ಸಿರಪ್ ಕೊಡ್ಸ್ಯಾರ, ನಮ್ಮನೆ ಮಗುಗೂ ಅದನ್ನೇ ತಗೊಂಬ ಹಾಕು, ಹಿಂಗೆ ಮಾಡಕ್ ಹೋಗಿನೇ ಸಮಸ್ಯೆಗಳಾಗತ್ತೆ ಅಂತ ನಮ್ಮ ಜೊತೆ ಇನ್ನೊಬ್ಬ ತಜ್ಞ ವೈದ್ಯರಿದ್ದಾರೆ, ಮಕ್ಕಳ ಮತ್ತು ನವಜಾತ ಶಿಶು ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಹರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಫಸ್ಟ್ ಆಫ್ ಆಲ್, ಈ ಘಟನೆನ ನೋಡಿದ ತಕ್ಷಣ 16 ಮಕ್ಕಳು ಅಸುನೀಗಿದ್ದಾರೆ. ದಿಸ್ ವಾಸ್ ಪ್ರಿವೆಂಟಬಲ್ ಡೆತ್ ಅಂತ ಹೇಳಿದ್ರು. ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಇದನ್ನ ತಡಿಬೋದಾಗಿತ್ತು ಅಂತ ಡಾಕ್ಟರ್ ಶಶಿಭೂಷಣ್ ಹೇಳಿದ್ರು. ನಿಮ್ಗೆ ವಾಟ್ ಈಸ್ ಯುವರ್ ಫಸ್ಟ್ ರಿಯಾಕ್ಷನ್? ನಿಮ್ಗೆ ಏನ್ ಅನ್ಸುತ್ತೆ ಈ ಘಟನೆ ನೋಡಿದ ತಕ್ಷಣ? ಖಂಡಿತ ಕಾಫ್ ಸಿರಪ್ ಅಲ್ಲಿ ಹಲವಾರು ಮೆಕ್ಯಾನಿಸಮ್ಸ್ ಇರುತ್ತೆ. ಸೊ ಎಲ್ಲ ಮಕ್ಕಳಿಗೆ ಕಾಫ್ ಸಿರಪ್ ಕೊಡಬೇಕು, ಆ ಕೆಮ್ಮು ಶೀತ ನೆಗಡಿ ಕಮ್ಮಿ ಆಗಬೇಕು ಅಂತ ಏನು ಸಿರಪ್ ಕೊಡಬೇಕು ಅಂತ ಏನಿಲ್ಲ. ಸೊ ಸಾಮಾನ್ಯವಾಗಿ 3 ರಿಂದ 5 ದಿವಸ ತನಕ ವೆಯ್ಟ್ ಮಾಡಿದ್ರೆ ಅದಾಗೆ ಕಮ್ಮಿ ಆಗುತ್ತೆ. ಸಿಂಪಲ್ ಹೋಮ್ ರೆಮಿಡೀಸ್, ಸ್ವಲ್ಪ ಸ್ಟೀಮ್ ಇನಲೇಷನ್ನು, ಸ್ವಲ್ಪ ಸಲೈನ್ ನೇಸಲ್ ಡ್ರಾಪ್ಸು, ಸ್ವಲ್ಪ ಬಿಸಿಯಾದ ಆಹಾರಗಳು ಕೊಡ್ತಾ ಇದ್ರೆ ಅದಾಗೆ ಕಮ್ಮಿ ಆಗುತ್ತೆ. ಸೊ 5 years ಕೆಳಗಡೆ ಇರೋ ಮಕ್ಕಳಲ್ಲಿ ಆದಷ್ಟು ಹೊರಗಡೆಯಿಂದ ಫಾರ್ಮಸಿಯಿಂದ ಹೋದ ತಕ್ಷಣ ಕೆಮ್ಮು ಶೀತ ನೆಗಡಿಗೆ ಮೆಡಿಸಿನ್ ತೊಗೊಳೋದು ಅದೆಲ್ಲ ಸ್ವಲ್ಪ ಕಮ್ಮಿ ಮಾಡಬೇಕಾಗುತ್ತೆ.